ಹಲೋ ವಿವರ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ಮಾಡುವ ಟೇಸ್ಟಿ ಚಿಕನ್ ರೋಲ್. ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಅದಕ್ಕೆ ಸ್ವಲ್ಪ ವೆಜ್ಜಸ್ ಹಾಕಲಿಕ್ಕೆ ಬೀನ್ಸ್, ಟೊಮೆಟೊ, ಕ್ಯಾಪ್ಸಿಕಮ್, ಕೊರಿಯಂಡರ್ ಲೀವ್ಸ್, ಈರುಳ್ಳಿ, ಆನಿಯನ್, ಸ್ವಲ್ಪ ಗ್ರೀನ್ ಪೀಸ್, ವಟಾಣಿ ಬೀಜ, ಮತ್ತು ಮಸಾಲೆಗೆ ಉಪ್ಪು, ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಪೆಪ್ಪರ್ ಪೌಡರ್, ಶುಂಠಿ ಗಾರ್ಲಿಕ್ ಪೇಸ್ಟ್, ಜೀರಾ ಪೌಡ್ರ್ ಮತ್ತು ಸ್ವಲ್ಪ ಚೀಸ್, ಗರಂ ಮಸಾಲ ಪೌಡ್ರ್. ಇಷ್ಟು ಇದ್ದರೆ ಮತ್ತು ಫಸ್ಟ್ ಏನು ಬೇಕು, ಚಿಕನು ಬೇಕು, ಇದು ಕಾರ್ನ್ಫ್ಲವರ್. ಇಷ್ಟೆಲ್ಲ ಇದ್ದರೆ ನಮ್ಮ ಚಿಕನ್ ರೋಲ್ ರೆಡಿ ಆಗ್ತದೆ. ಅದಕ್ಕೆ ಸ್ಪೈಸ್ ಹಾಕಲಿಕ್ಕೆ ಸ್ವಲ್ಪ ರೆಡ್ ಆ್ಯಂಡ್ ಹಾಟ್ ಚಿಲ್ಲಿ ಸಾಸ್ ಮತ್ತು ರೆಡ್ ಚಿಲ್ಲಿ ಸಾಸ್ ಮತ್ತು ಗ್ರೀನ್ ಚಿಲ್ಲಿ ಸಾಸ್. ಇವಾಗ ರೊಟ್ಟಿ ಮಾಡಲಿಕ್ಕೆ ಮೊದಲ ಹಿಟ್ಟನ್ನು ಕಲಸಿಟ್ಟು ಸೈಡಿಗೆ ಇಟ್ಕೊಳ್ರಿ. ಇವಾಗ ಚಿಕನ್ ತಗೊಳ್ರಿ. ಅದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಲ್ದಿ ಪೌಡರ್, ಟರ್ಮರಿಕ್ ಪೌಡರ್, ಸ್ವಲ್ಪ ಸಾಲ್ಟ್, ರಾಕ್ ಸಾಲ್ಟ್, ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾಕೆಂದರೆ ಈ ಚಿಕನನ್ನು ನಮಗೆ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತದೆ. ಅದಕ್ಕೆ ಏನು ಮಾಡಿರಿ, ನೀವು ಸ್ವಲ್ಪ ನೀರು ಹಾಕಿ ಕಲಸ್ರಿ. ಯಾಕೆಂದರೆ ಅದು ಬೈಂಡಿಂಗ್ ಚೆನ್ನಾಗಿ ಬರ್ತದೆ. ಅಂದರೆ ಚಿಕನ್ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ ಫ್ರೈ ಮಾಡಿದಾಗ. ಚೆನ್ನಾಗಿ ಕಲಸಿಟ್ಟು ಚಿಕನನ್ನು ಮೊದಲೇನು ಮಾಡಿರಿ, ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಳ್ರಿ. ಯಾಕಂದರೆ ಅದು ಬಿಸಿ ಆಗೋ ತನಕ ನೀವು ಇಲ್ಲಿ ಚಿಕನನ್ನು ರೆಡಿ ಮಾಡ್ಕೊಳ್ರಿ. ರೋಲಿಗೆ ಹಾಕಲಿಕ್ಕೆ ಚಿಕನನ್ನು ನೀವು ರೆಡಿ ಮಾಡ್ಕೊಳ್ರಿ. ಮೊದಲೇ ನೀವು ರೆಡಿ ಮಾಡಿ ಇಟ್ಟುಕೊಂಡು ಇಡಬಹುದು, ಅಥವಾ ಹೀಗೆ ಡೈರೆಕ್ಟು ಮಾಡಬಹುದು. ಇದು ಬೆಳಗಿನ ಸ್ನ್ಯಾಕ್ಸ್ ಆಗಿ, ಮಧ್ಯಾಹ್ನ ಟೈಮಿಗೂ ತಿನ್ಬೋದು, ಸಂಜೆಗೆ ಸ್ನ್ಯಾಕ್ಸ್ ಆಗಿ, ಬೆಳಗಿನ ಬ್ರೇಕ್ಫಾಸ್ಟು, ಲಂಚು, ಹೀಗೆ ಈ ರೋಲನ್ನು ನೀವು ತಿನ್ಬೋದು. ಯಾಕಂದರೆ ಇದು ಹೆಲ್ದಿ ಆಗಿರ್ತದೆ. ನೋಡಿರಿ, ಹೀಗೆ ಒಂದು ಚಮಚ ಎಣ್ಣೆ ಹಾಕಿ ಅದರಲ್ಲಿ ನಾವು ಮಿಕ್ಸ್ ಮಾಡಿದ ಚಿಕನನ್ನೆಲ್ಲ ಫ್ರೈ ಮಾಡ್ಕೊಳ್ಳೋದು. ಈ ಸೈಡಿಗೆ ನಾವು ಒಂದು ಫ್ಯಾನ್ ಇಟ್ಕೊಳ್ಳುವ. ಅದಕ್ಕೆ ಏನು ಮಾಡುವ, ಅದು ಬಿಸಿ ಆದಮೇಲೆ ನಿಮ್ಮ ಹತ್ರ ಬಟರ್ ಇದ್ದರೆ ಬಟರ್ ತಗೊಳ್ರಿ, ಇಲ್ಲ ಅಂದರೆ ಆಯಿಲಲ್ಲಿ ಮಾಡಿರಿ, ನಡೀತದೆ. ಇವಾಗ ಒಂದು ಬಟರ್ ಕ್ಯೂಬ್ ಹಾಕಿರಿ. ಬಟರ್ ಹಾಕೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು, ಗುಡ್ ಫ್ಯಾಟ್ ಇರ್ತದೆ. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿರಿ, ಅಥವಾ ಬೇರೆ ಆಯಿಲ್ ಆಗ್ತದೆ. ಈಗ ಏನು ಮಾಡಬೇಕಂದ್ರೆ, ನಾವು ಕಟ್ ಮಾಡಿ ಇಟ್ಟುಕೊಂಡಿರುವ ಆನಿಯನ್, ಈರುಳ್ಳಿ, 2 ಈರುಳ್ಳಿ ಇದೆ, ಹಾಕಿರಿ. ಅದು ಸ್ವಲ್ಪ ಕಂದು ಬಣ್ಣ ಬರುವವರೆಗೆ, ಅಂದರೆ ಬ್ರೌನ್ ಕಲರ್ ಬರುವವರೆಗೆ ಫ್ರೈ ಮಾಡಿಕೊಳ್ಳ್ರಿ. ಅಷ್ಟರ ತನಕ ಈ ಸೈಡಿಗೆ ಸ್ವಲ್ಪ ಚಿಕನ್ನಲ್ಲಿ ಸ್ವಲ್ಪ ಲಕ್ಷ್ಯ ಇಟ್ಟುಕೊಂಡು ನೋಡ್ರಿ. ಅದು ಸ್ವಲ್ಪ ಫ್ರೈ ಆದ ಮೇಲೆ 2 ಕಡೆಗೆ ಬೇಯಿಸಬೇಕಾಗ್ತದೆ. ಈಗ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ್ವಿ, ಅದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿರಿ. ಅದು ಹಸಿ ವಾಸನೆ ಹೋದ್ಮೇಲೆ ಟೊಮೆಟೊ ಹಾಕಿ, ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡಿರಿ. ನಾನು ಇಲ್ಲಿ 1 ಟೊಮೆಟೊ ತೊಗೊಂಡಿದ್ದೇನೆ. ಯಾಕೆಂದರೆ ಬಾಕಿ ಸಾಸಲ್ಲೆಲ್ಲ, ಹಾಟ್ ಆ್ಯಂಡ್ ಸ್ವೀಟ್ ಸಾಸಲ್ಲೆಲ್ಲ ಸ್ವಲ್ಪ ಹುಳಿ ಎಲ್ಲ ಇರ್ತದಲ್ಲ, ಅದಕ್ಕೆ ಈಗ ಸ್ವಲ್ಪ ಸಾಲ್ಟ್ ಹಾಕಿದ್ದೇನೆ. ಯಾಕಂದರೆ ಟೊಮೆಟೊ ಮತ್ತು ಆನಿಯನು ಬೇಗ ಬೇಯ್ತದೆ. ಅದು ಸ್ವಲ್ಪ ಬೇಯ್ದ ಬಾಕಿ ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿರಿ. ಅದು ಸ್ವಲ್ಪ ಬೇಯಬೇಕಂದ್ರೆ ನಾವೇನು ಮಾಡಬೇಕು, ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿಡಬೇಕು. ಈಗ ಈ ಸೈಡಿಗೆ ಏನು ಮಾಡಿರಿ, ಚಿಕನನ್ನು ಇನ್ನೊಂದು ಸೈಡಿಗೆ ಫ್ರೈ ಮಾಡಿರಿ. ನೋಡಿರಿ, ಚಿಕನ್ ಎಷ್ಟು ಕ್ರಿಸ್ಪಿಯಾಗಿದೆ.
ಕ್ರಿಸ್ಪಿಯಾಗಿದೆ, ಟೇಸ್ಟಿನೂ ಆಗ್ತದೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿರಿ, ಯಾಕಂದರೆ ನಿಮಗೆ ಹೋಟೆಲಿಗೆ ಹೋಗುವ ಅವಶ್ಯಕತೆಯೇ ಇರೋದಿಲ್ಲ. ಈ ಥರ ಮಾಡಿದರೆ ನಾವು ಮನೆಯಲ್ಲಿ ಎಂಜಾಯ್ ಮಾಡಬಹುದು. ಹೆಲ್ತಿಗೂ ತುಂಬ ಒಳ್ಳೆಯದು. ಅಷ್ಟರ ತನಕ ನಾವು ಏನು ಮಾಡೋದಂದರೆ ನಾವು ರೊಟ್ಟಿ ಎಲ್ಲ ಮಾಡಬೇಕು. ಮತ್ತು ಇಲ್ಲಿ ಎಲ್ಲ ವೆಜ್ಜೀಸ್ ಎಲ್ಲ ಸ್ವಲ್ಪ ಏನಾಗಿದೆ ಬೇಯ್ತಾ ಇದೆ, ಅಂದರೆ ಇದಾಗಿದೆ, ಫ್ರೈ ಆಗಿದೆ. ಎಲ್ಲ ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗಿದೆ. ಅದನ್ನೊಂದು ಸಲ ಮಿಕ್ಸ್ ಮಾಡಿ ನೀವೇನು ಮಾಡಬೇಕಂದ್ರೆ ಅದಕ್ಕೆ ಈಗ ಮಸಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಬೇಕು. ನೋಡಿ, ಮೊದಲಿಗೆ ಟರ್ಮರಿಕ್ ಪೌಡ್ರ್, ಅರಿಶಿನ ಪುಡಿ ಹಾಕಬೇಕು. ಸ್ವಲ್ಪ ಕಲರ್ ಆಗ್ತದೆ ಅದು. ಅರಿಶಿನ ಪುಡಿ ಹಾಕಿದ ಮೇಲೆ ಇದು ಗರಂ ಮಸಾಲ, ಇದು ಧನಿಯಾ ಪೌಡರ್, ಕೊರಿಯಂಡರ್ ಪೌಡರ್, ಕೊತ್ತಂಬರಿ ಪುಡಿ, ಇದು ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಹುಡಿ, ಇದು ಜೀರಾ ಪೌಡ್ರ್. ಈಗ ಸ್ವಲ್ಪ ಖಾರಕ್ಕೆ ಕೆಂಪು ಮೆಣಸಿನ ಪುಡಿ, ಅಂದರೆ ರೆಡ್ ಚಿಲ್ಲಿ ಪೌಡರ್, ಇಷ್ಟು ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಏನು ಮಾಡಬೇಕಂದ್ರೆ ನೀವು ಫ್ರೈ ಮಾಡಿಟ್ಟುಕೊಂಡಿರುವ ಚಿಕನನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ಚಿಕನ್ ರೋಲಿಗೆ ಹಾಕುವ ಪಲ್ಯ ರೆಡಿ ಆಗ್ತದೆ. ಸ್ಟಫಿಂಗ್ ರೆಡಿ. ಈಗ ಏನು ಮಾಡಬೇಕಂದ್ರೆ ಬೇಗ ನಾವು ರೊಟ್ಟಿ ಮಾಡ್ಕೊಳ್ಬೇಕು. ರೊಟ್ಟಿ ಮಾಡಲಿಕ್ಕೆ ಎಲ್ಲರಿಗೆ ಬರ್ತದೆ. ರೊಟ್ಟಿ ಮಾಡೋದೇನು ದೊಡ್ಡ ವಿಷಯನೇ ಇಲ್ಲ. ಚಪಾತಿ ಹಿಟ್ಟು ಕಲಸೋದು ಮತ್ತು ರೊಟ್ಟಿ ಮಾಡೋದು. ನೋಡಿ, ಹೀಗೆ ದೊಡ್ಡ ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಬೇಕು. ಇದಕ್ಕೆ ಮೈದಾ ಹಿಟ್ಟು ಏನೂ ಹಾಕಿಲ್ಲ ನಾನು. ಇದು ಮಲ್ಟಿಗ್ರೇನ್ಸ್ ಆಟ. ಯಾಕಂದರೆ ಮೈದಾ ಹಿಟ್ಟು ಹೆಲ್ತಿಗೆ ಒಳ್ಳೆಯದಲ್ಲ. ಯಾವಾಗಾದರೂ ಒಂದು ಸಲ ಇಂಥದ್ದೆಲ್ಲ ತಿಂದಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ. ಈಗ ನಾವೇನು ಮಾಡಬೇಕು, ಹೆಲ್ದಿ ತಿನ್ನಬೇಕು, ಒಳ್ಳೊಳ್ಳೆ ಮಾತಾಡಬೇಕು, ಒಳ್ಳೊಳ್ಳೆ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು. ನಿಮಗೆ ಚೆನ್ನಾಗಿ ಅನಿಸಿದರೆ ಒಂದು ಲೈಕ್ ಕೊಡಬೇಕು. ಸುಮ್ಮನೆ ಹೀಗೆ ಟೈಮ್ ಪಾಸಿಗೆ ನೋಡೋದಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಬೇಕು. ನೋಡಿರಿ, ನಮ್ಮದು ಸ್ಟಫಿಂಗ್ ರೆಡಿಯಾಗಿದೆ. ಈಗ ಎಷ್ಟು ನೋಡಿರಿ, ಈಗ ತುಂಬ ಸ್ಪೈಸಿನೂ ಇಲ್ಲ, ಚೆನ್ನಾಗೇ ಇದೆ. ಹೋಟೆಲೆಲ್ಲ ಎಷ್ಟು ಸ್ಪೈಸಿ ಮಾಡ್ಕೊಡ್ತಾರೆ. ಬಾಯಲ್ಲಿ, ಕಿವಿಯಲ್ಲಿ ಎಲ್ಲ ಕಡೆ ಬೆಂಕಿ ಬಂದುಬಿಡ್ತದೆ. ತಿನ್ನುವಾಗ ಎಲ್ಲ ಕಡೆಯೂ ಬೆಂಕಿ ಬರ್ತದೆ. ಆಮೇಲೆ ನಮಗೆ ಪ್ರಾಬ್ಲಮ್ ಆಗ್ತದೆ. ಇದು ಅಷ್ಟೇನು ಸ್ಪೈಸಿ ಇಲ್ಲ, ಚೆನ್ನಾಗಿದೆ. ಹೀಗೆ ನಾವು ಸ್ಟಫಿಂಗ್ ಮಾಡಬೇಕು. ರೊಟ್ಟಿನೂ ನಾವು ಮನೆಯಿಂದ ತಯಾರಿಸಿದ ರೊಟ್ಟಿ, ಇದು ಹೊರಗಡೆ ತಂದಿದ್ದಲ್ಲ. ಅದಕ್ಕೆ ನಾವು ಈ ಹೊಸ ವರ್ಷದಲ್ಲಿ ಹೆಲ್ದಿ ತಿಂದು ಹೆಲ್ದಿಯಾಗಿ ಇರೋಣ. ಈಗ ನಾವೇನು ಮಾಡಬೇಕಂದ್ರೆ ಮೇಲಿಂದ ಸ್ವಲ್ಪ ಕ್ರೀಮ್ ಹಾಕೋದು. ಕ್ರೀಮ್ ಬೇಕಾದರೆ ನಿಮಗೆ ಶಾಪಿಂಗ್ ಮಾಲಲ್ಲಿ ಸಿಗ್ತದೆ. ಬೇಕಾದರೆ ನೀವು ಹಾಲಿನ ಕೆನೆ ಸ್ವಲ್ಪ ತೆಗೆದುಕೊಂಡು ಅದು ಮಿಕ್ಸ್ ಮಾಡಿದರೆ ಕ್ರೀಮ್ ಆಗ್ತದೆ. ನೋಡಿರಿ, ಇವಾಗ ಏನು ಮಾಡಿರಿ, ಇದನ್ನು ಹೀಗೆ ಸ್ಟಫಿಂಗ್ ಮಾಡಿದ್ದ ನಮ್ಮದು ಚಿಕನ್ ರೋಲ್ ಈಗ ರೆಡಿಯಾಗಿದೆ. ನೀವು ಟೇಸ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕು ಮಾಡಿರಿ, ಕಾಮೆಂಟ್ಸು ಮಾಡಿರಿ, ಎಲ್ಲರಿಗೂ ಶೇರು ಮಾಡಿರಿ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನು ನೋಡಿಬಿಡ್ರಿ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಮಗೆ ಮತ್ತು ಬೇರೆ ವಿಡಿಯೋ ಮಾಡಲಿಕ್ಕೆ ತುಂಬ ಎನ್ಕರೇಜ್ ಆಗ್ತದೆ. ಥ್ಯಾಂಕ್ ಯು, ಧನ್ಯವಾದಗಳು. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.